ಹಲೋ ಬುದ್ಧಾಯ ರಾಘವೇಂದ್ರಾಯ ಸತ್ಯ ಧರ್ಮರಾಜಾಯ ಜಾಯ ಭಜತಾಂ ಕಲ್ಪವೃಕ್ಷಾಯ ನವತಾರ್ ಕಾಮಧೇ ಹಲೋ ವಿಘ್ನೇಶ್ವರ ವಿಘ್ನ ವಿನಾಶ ಕಾರಣ ಓ ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ಗುರು ಸಾಕ್ಷಾತ್ ಪರಬ್ರಹ್ಮ ಬೆಳಗುತ್ತಿದೆ ಪಂಚಾಕ್ಷರ ಜ್ಯೋತಿ ಬೆಳಗುತ್ತಿದೆ ಪಂಚಾಕ್ಷರ ಜ್ಯೋತಿ ನಮೋ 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 ಶ್ರೀ ದುರ್ಗಾಂಬೆ ನಮೋ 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 ಶ್ರೀ ದುರ್ಗಾಂಬೆ ನಮೋ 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 ಶ್ರೀ ದುರ್ಗಾಂಬೆ ಓಂಕಾರದ ನಾದದಲ್ಲಿ ನಾಟ್ಯದೇವಿ ಕುಣಿದು ಬಂದು ನವ ನಾಟ್ಯ ರಸವತ ಹರಿಸಲಿ ರಾಜರಾಹರಿಗೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತದೆ ರಾಜರಾಹರಿಗೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತದೆ ಕರ್ನಾಟಕ ನವ ಹಿಂದೂಸ್ತಾನವು ಸಂಗೀತ ಜ್ಯೋತಿ ಬೆಳಗುತ್ತದೆ ಕರ್ನಾಟಕ ನವ ಹಿಂದೂಸ್ತಾನ ಸಂಗೀತ ಜ್ಯೋತಿ ಬೆಳಗುತ್ತದೆ ಶ್ರೀ ಶರಣು ದುರ್ಗಾಂಬಿಕೆ ನಾಟ್ಯ ಕಲೆಗೆ ಪರಮೇಶ್ವರಿ ದುರ್ಗಾಂಬಿಕೆ
ಸುಳ್ಳಿನಲ್ಲಿ ದಟ್ಟ ಗುಡ್ಡದ ಎಲ್ಲೆಲ್ಲೂ ನೀನು ನೆಲೆಸಿರುವೆ ಶ್ರೀ ಶರಣ ದುರ್ಗಾಂಬಿಕೆ ನಾಟ್ಯ ಕಲೆಗೆ ಪರಮೇಶ್ವರಿ ಜಯವ ನೀಡು ಜಗದೀಶ್ವರಿ ಶ್ರೀ ಶರಣ ದುರ್ಗಾಂಬಿಕೆ ದುರ್ಗಾದೇವಿಯ ವರದ ಹಸ್ತವು ಎಂದಿಗೂ ನಮಗಿರಲಿ ದುರ್ಗಾದೇವಿಯ ವರದ ಹಸ್ತವು ಎಂದಿಗೂ ನಮಗಿರಲಿ ಕರ್ನಾಟಕ ನವ ಹಿಂದೂಸ್ತಾನವು ಸಂಗೀತ ಜ್ಯೋತಿ ಬೆಳಗುತ್ತದೆ ಕರ್ನಾಟಕ ನವ ಹಿಂದೂಸ್ತಾನ ಸಂಗೀತ ಜ್ಯೋತಿ ಬೆಳಗುತ್ತದೆ ಶ್ರೀ ಶರಣ ದುರ್ಗಾಂಬಿಕೆ ನಾಟ್ಯ ಕಲೆಗೆ ಪರಮೇಶ್ವರಿ ಜಯವ ನೀಡ ಜಗದೀಶ್ವರಿ ಶ್ರೀ ಶರಣ ದುರ್ಗಾಂಬಿಕೆ ಶ್ರೀ ಶರಣ ದುರ್ಗಾಂಬಿಕೆ ಶ್ರೀ ಶರಣ ದುರ್ಗಾಂಬಿಕೆ ಶ್ರೀ ಶರಣ ದುರ್ಗಾಂಬಿಕೆ ಇದು ಹಣ್ಣು ಮಣ್ಣಿನ ಗಣಗಣಗಳಲ್ಲಿ ಚಿನ್ನವ ಸುರಿಸುವ ನಾಡು ಜೈ ಭಾರತ ನಮ್ಮಯ ನಾಡು ಜೈ ಭಾರತ ನಮ್ಮಯ ನಾಡು ಇದು ಹಣ್ಣು ಮಣ್ಣಿನ ಗಣಗಣಗಳಲ್ಲಿ ಚಿನ್ನವ ಸುರಿಸುವ ನಾಡು ಜೈ ಭಾರತ ನಮ್ಮಯ ನಾಡು ಜೈ ಭಾರತ ನಮ್ಮಯ ನಾಡು ದುರ್ಗಾ ತೀರದ ಗಂಗಾ ನದಿಗಳು ಹರಿದು ಬೆಳಗುವ ಈ ನಾಡು ದುರ್ಗಾ ತೀರದ ಗಂಗಾ ನದಿಗಳು ಹರಿದು ಬೆಳಗುವ ಈ ನಾಡು ಕನ್ನಡ ನಾಡಲ್ಲಿ ಹುಟ್ಟಿ ಬೆಳೆದಿರುವ ನಾವೆಲ್ಲರೂ ಒಂದೇ ಜೈ ಭಾರತ ನಮ್ಮಯ ನಾಡು ಜೈ ಭಾರತ ನಮ್ಮಯ ನಾಡು ಇದು ಹಣ್ಣು ಮಣ್ಣಿನ ಗಣಗಣಗಳಲ್ಲಿ ಚಿನ್ನವ ಸುರಿಸುವ ನಾಡು ಜೈ ಭಾರತ ನಮ್ಮಯ ನಾಡು ಜೈ ಭಾರತ ನಮ್ಮಯ ನಾಡು ವೀರ ಕಿತ್ತೂರಾಜ ನಮ್ಮ ರಾಣಿಯು ಯುದ್ಧ ಮಾಡಿದ ಈ ನಾಡು ವೀರ ಕಿತ್ತೂರಾಜ ನಮ್ಮ ರಾಣಿಯು ಯುದ್ಧ ಮಾಡಿದ ಈ ನಾಡು ಮಹಾತ್ಮ ಗಾಂಧಿ ತಾತನವರು ಸ್ವತಂತ್ರ ತಂದ ಈ ನಾಡು ಜೈ ಭಾರತ ನಮ್ಮಯ ನಾಡು ಜೈ ಭಾರತ ನಮ್ಮಯ ನಾಡು ಇದು ಹಣ್ಣು ಮಣ್ಣಿನ ಗಣಗಣಗಳಲ್ಲಿ ಚಿನ್ನವ ಸುರಿಸುವ ನಾಡು ಜೈ ಭಾರತ ನಮ್ಮಯ ನಾಡು ಜೈ ಭಾರತ ನಮ್ಮಯ ನಾಡು ಜಯ ಭಾರತ ನಮ್ಮಯ ನಾಡು ಜಯ ಭಾರತ ನಮ್ಮಯ ನಾಡು ಜಯ ಭಾರತ ನಮ್ಮಯ ನಾಡು
ಸಾಕಾರ ವೇದಾಂತರ್ಯ ದೇಕರ ಆಧ್ಯಾತ್ಮ ವಿಮಧುಸಾರ ಈ ದಿನಕರ ಶುಭಕರ ಬೆಳಗುವ ಈ ಧರಣಿಯ ದೇಗುಲ ಬೆಳಗುವ ಈಗಿಸು ಬಾಳಿನ ಅಹಂ ಅಹಂ ಮಾನಸ ಮಂದಿರ ತುಂಬೋ ಕಾರಣಾದನಿ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ ಓ ವೇದಾಂತರ್ಯ ದೇಕಾರ ಆಧ್ಯಾತ್ಮ ವಿಮಧುಸಾರ ಅಂದು ಸಾವಿರಾರು ರಕ್ಕಸರ ರಕ್ತವನ್ನೇ ಘಟಘಟನೆ ಕುಡಿದು ಅವರ ರುಂಡವನ್ನೇ ಕೊರಳಿಗೆ ಹಾರವನ್ನಾಗಿ ಮಾಡಿಕೊಂಡ ಆದಿಶಕ್ತಿಯಮ್ಮ ನೀನು.
ಶುಂಭ ನಿಶುಂಭರನ್ನು ಸಂಹರಿಸಿ ಶಾಂಭವಿ ಎನಿಸಿಕೊಂಡ ನೀನು ಬಡವರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಆ ದುಷ್ಟ ಶ್ರೀಮಂತರ ದರ್ಪ ದೌರ್ಜನ್ಯವನ್ನು ದಪ್ಪಗೈದು ಬಡತನವೆಂಬ ಪೆಡಂಬೂತ ನಮ್ಮನ್ನು ಬೆನ್ನಹತ್ತಿದೆ. ಅದನ್ನು ಸುಟ್ಟು ಭಸ್ಮ ಮಾಡಿ ಬಡವನ ಬದುಕು ಬಂಗಾರದ ಬೆಳಕು ಎನ್ನುವ ಹಾಗೆ ಈ ನಮ್ಮ ಸಂಸಾರವನ್ನು ಸುಖ ಸಾಗರದಲ್ಲಿ ದಡ ಮುಟ್ಟಿಸುವ ತಾಯಿ, ದಡ ಮುಟ್ಟಿಸು. ನಿನ್ನಲ್ಲಿ ಭಕ್ತಿಯಿಂದ ಸೆರಗೊಡ್ಡಿ ಬೇಡಿಕೊಳ್ಳುತ್ತೇನಮ್ಮ ನಾನು. ನೇತ್ರ, ತಂಗಿ ನೇತ್ರ. ಅಕ್ಕ, ಯಾಕಕ್ಕ ಕರ್ದೆ? ತೆಗೆದುಕೋ ಅಮ್ಮ ದೇವಿಯ ಪ್ರಸಾದವನ್ನು. ಅತ್ತಿಗೆ, ನಿನ್ನಂತ ಅತ್ತಿಗೆಯನ್ನು ಪಡೆದ ಈ ನಮ್ಮ ಜನ್ಮ ಸಾರ್ಥಕಕ್ಕೆ ಸಾರ್ಥಕ. ಯಾಕಮ್ಮ ನೇತ್ರ? ಹೌದು, ತಂದೆ ತಾಯಿ ಇಲ್ಲದ ತಬ್ಬಲಿಯಾದ ನನಗೆ ಯಾವುದೇ ರೀತಿ ಕೊರತೆ ಬಾರದಾಗೆ ಇಷ್ಟೊಂದು ಚೆನ್ನಾಗಿ ನೋಡ್ಕೊಂಡಿದ್ದೆ ಅಂದಮೇಲೆ ನಿನ್ನಂತ ಅತ್ತಿಗೆಯನ್ನು ಪಡೆದ ನಾವೇ ಪುಣ್ಯವಂತರು. ಇದರಲ್ಲಿ ನಂದೇನಿದೆಯಮ್ಮ? ಎಲ್ಲರೂ ಮಾಡುವ ಕರ್ತವ್ಯನೇ ನಾನು ಮಾಡಿದ್ದೇನೆ ಅಷ್ಟೇ. ಅತ್ತಿಗೆ, ನಿನ್ನಂತ ಅತ್ತಿಗೆಯನ್ನು ಪಡೆದ ಈ ಜನ್ಮ ಸಾರ್ಥಕ ಅಂದರೆ ಸಾರ್ಥಕ ಆಯಿತು. ಯಾಕಂದರೆ ಅತ್ತಿಗೆ ಇಲ್ಲ ಎಂಬ ಸ್ಥಾನವನ್ನು ತಾಯಿ ಥರ ನೀನು ತುಂಬ್ತಾ ಇದೆಯಾ ನಮಗೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಿನ್ನ ಮಗಳಾಗಿ ನನ್ನನ್ನು ಸದಾ ಕಾಲ ನೋಡ್ಕೊತಾ ಇರಬೇಕು. ನಿನ್ನಂಥ ಅತ್ತಿಗೆ ಈ ನಮ್ಮ ಮನೆಗೆ ಮಹಾಲಕ್ಷ್ಮಿಯಾಗಿ ಭಾಗ್ಯಲಕ್ಷ್ಮಿಯಾಗಿ ಬಂದಿದ್ದು ನಾನು ಪುಣ್ಯ ಅನ್ಕೋತೀನಿ ನಾನು. ಹಾಂ ನೇತ್ರ, ನಿಮ್ಮ ಮಾವನವರು ಬರುವ ಹೊತ್ತಾಯಿತು ನೋಡಮ್ಮ. ನೀನು ಒಳಗಡೆ ಹೋಗಿ ಅಡುಗೆ ಸಿದ್ಧತೆ ಮಾಡಮ್ಮ. ಆಯ್ತಕ್ಕ. ಬನ್ನಿ ಸ್ವಾಮಿ. ಇದೇನ್ರಿ ಕೈಯಲ್ಲಿ ಜೋಡಿ ಎತ್ತುಗಳು? ಹೌದು ರತ್ನ, ಇಂದು ಈ ಬಡವನ ಮನೆ ಬೆಳಗಲು ಬಂದ ನಂದಾ ದೀಪಗಳು ಈ ಜೋಡೆತ್ತುಗಳು. ಅಂದ್ರೆ ಸ್ವಾಮಿ, ಎರಗಟ್ಟಿ ಸಂತೆಯಲ್ಲಿ ಖರೀದಿ ಮಾಡಿಕೊಂಡು ಬಂದೆ. ಮಾಡಿಬಿಡು ನಮ್ಮ ಜೋಡೆತ್ತುಗಳು. ಆಯ್ತು ಸ್ವಾಮಿ. ಹಿಡಿದವನಗಳು ಹಾಡುತ್ತ ಉಳುವ ಯೋಗಿ ನೋಡಲ್ಲಿ. ಆ ರತ್ನ, ಎತ್ತುಗಳನ್ನು ಹೋಗಿ ಹೊರೆ ಕಟ್ಟಿ ಬರುತ್ತೇನೆ. ತಾಯಿ ದುರ್ಗಾ ಮಾತೆ, ಈ ಭೂಮಂಡಲವನ್ನೇ ಸೀಳಿ ನೀ ನಮ್ಮ ಜೋಡಿ ಎತ್ತುಗಳನ್ನು ಕಾಪಾಡೋ ಭಾರ ನಿನ್ನಲ್ಲೇ ಕೂಡಿದೆ ಅಮ್ಮ, ನಿನ್ನಲ್ಲೇ ಕೂಡಿದೆ. ಪೂಜೆ ಮುಗಿಲವೇ? ಮುಗಿತು. ಬನ್ನಿ ಸ್ವಾಮಿ, ಆ ದೇವರಿಗೆ ನಮಸ್ಕರಿಸಿ ಆ ತಾಯಿ ಪ್ರಸಾದ ತೆಗೆದುಕೊಳ್ಳಿ ನೀವು. ರತ್ನ, ತಾಯಿಯಲ್ಲಿ ಏನಂದು ಬೇಡಿಕೊಂಡೆ? ಸ್ವಾಮಿ, ಈ ನಮ್ಮ ಸಂಸಾರವನ್ನು ಸುಖರದ ಸಾಗರದಲ್ಲಿ ತೇಲಿಸು ಅಂತ ಆ ತಾಯಿಯಲ್ಲಿ ಭಕ್ತಿಯಿಂದ ಬೇಡಿಕೊಂಡೇ ನಾನು. ಸುಖದ ಸಾಗರ? ಏ ಹುಚ್ಚಿ, ಎಲ್ಲಿ ಸುಖದ ಸಾಗರ ತೇಲಿಸಬೇಕು ಈ ತಾಯಿ? ಯಾಕೆ ಸ್ವಾಮಿ? ಮತ್ತೇನು ರತ್ನ, ದುಃಖದ ದಡವೆಯಲ್ಲಿ ನೂಕಿರುವ ಈ ದೇವಿ ನಮ್ಮನ್ನೆಲೆ ಸುಖದ ಸಾಗರ ಅಂತ ಹಿಡಿವಳೆ. ಹೇಳ ರತ್ನ, ಹೇಳು. ಸ್ವಾಮಿ, ಆ ತಾಯಿ ಇಂದಲ್ಲ ನಾಳೆ ಆದರೂ ಈ ನಮ್ಮ ಸಂಸಾರವನ್ನು ಸುಖದ ಸಾಗರದಲ್ಲಿ ಇಟ್ಟೇ ಇಡುತ್ತಾಳೆಂಬ ಬಲವಾದ ನಂಬಿಕೆ ನನಗಿದೆ ಸ್ವಾಮಿ. ಆ ನಂಬಿಕೆ ನನಗಿದೆ. ರತ್ನ, ನಂಬಿಕೆ ಎಂಬ ಪದಕ್ಕೆ ಅರ್ಥವಿಲ್ಲ ಈ ಸಮಾಜದಲ್ಲಿ. ಸ್ವಾಮಿ, ನಂಬಿ ಕೆಟ್ಟವರಿಲ್ಲ, ರಂಗಯ್ಯನನ್ನು ನಂಬದೆ ಕೆಟ್ಟವರಿಲ್ಲ ಅಂತ ದಾಸರು ಹೇಳಿದ ಮಾತು ಗೊತ್ತಿಲ್ವೇನ್ರಿ ನಿಮ್ಗೆ?
ರತ್ನ, ಅಂದು ಸತ್ಯವಂತರ ಕಾಲ, ಇದು ಅಸತ್ಯವಂತರ ಕಾಲ ಇದು ರತ್ನ. ಅಂದು ಹೇಳಿದ ಮಾತು ಇಂದು ಈ ಸಮಾಜದಲ್ಲಿ ನಡೆಯಲ್ಲ ರತ್ನ, ನಡೆಯಲಾರದೆ. ತಪ್ಪು ಸ್ವಾಮಿ, ತಪ್ಪು. ನೀವು ಆಡಿದ ಮಾತು ಮನಸ್ಸಿನ ಭಾವನೆಗಳು ಕಾಲ ಕಾಲಕ್ಕೆ ನೀವು ಅಂದುಕೊಂಡ ಹಾಗೆ ನಡೆದಿದ್ದೆ. ಆದ್ರೆ ಕಾಲ ಕಾಲಕ್ಕೆ ಮಳೆನೂ ಆಗ್ತಿರ್ಲಿಲ್ಲ, ಬೆಳೆನೂ ಬರ್ತಾ ಇರ್ಲಿಲ್ಲ ಸ್ವಾಮಿ. ಓಹೋ, ಏನು ಅರ್ಥ? ಎಷ್ಟೊಂದು ವಿಷಯಗಳು ಅಡಗಿದೆ ನಿನ್ನ ಅಂತರಾಳದಲ್ಲಿ. ಎಲ್ಲವೂ ನಿಮ್ಮ ಕೈ ಹಿಡಿದ ಪ್ರಭಾವ ಸ್ವಾಮಿ. ಓಹೋ, ಹಾಗೇನು? ಅರ್ಥವಾಯ್ತು ಮಾರಣವರೇ, ಅರ್ಥವಾಯ್ತು. ಸ್ವಾಮಿ, ಹೊತ್ತಾಯ್ತು, ಬನ್ನಿ ಊಟ ಮಾಡಿವರಂತೆ ನೀವು. ನನ್ನ ಚಿನ್ನ, ಹಾಗೆ ಹೋಗಿಯಾ? ಕೈ ಬಿಡ್ರಿ, ನನಗೆ ತುಂಬಾ ನಾಚಿಕೆ ಆಗುತ್ತದೆ. ರತ್ನ, ಇದೇ ಸುಂದರ ಸಮಾಜದಲ್ಲಿ ಒಂದು ಇಂಪಾಗಿತ್ತೇ ನಿನ್ನ ಸಿರಿಕಡಿನಿಂದ ಹೊರಹೊಮ್ಮಲಿ. ಆಯ್ತು ಸ್ವಾಮಿ, ನಿಮ್ಮ ಆಸೆಯಂತೆ ಆಗಲಿ. ಗಂಗಲವೇ ನೀವರೇ ನನ್ನ ಚೆಲುವೆ ಬಳಿಬಾರೆ ಬಳಿ ಬಂದು ಸಿಹಿ ಮುತ್ತು ನೀಡೋ ಸಿಹಿ ಮುತ್ತಿನ ಕಾಣಿಕೆ ನೀಡುವ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ನೀಡುವ ಸನಿಹಕ್ಕೆ ಸನಿಹಕ್ಕೆ ಸನಿಹಕ್ಕೆ. ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ಎಡವಳಿಗೆ ಬೆಳಕಾದೆ ನೀ, ಎಡ ಉಸಿರಲಿ ಉಸಿರಾದೆ ನೀರು ನೀರು. ಆಹಾ, ಸಿಹಿ ಮುತ್ತಿನ ಕಾಣಿಕೆ ನೀಡುವ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀಡುವ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ. ನನ್ನ ಚೆಲುವೆ ಬಳಿಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಈ ಸ್ವಪ್ನ ಹೇಳಿಪ್ಪ, ಒಂದೊಂದು ಸೀಮಂತನ ಕೊಡುವೆಯ?
ಸಿಹಿ ಮುತ್ತಿನ ಕಾಣಿಕೆ ನೀಡುವ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ನೀಡುವ ಸನಿಹಕ್ಕೆ ಗಂಡು ಮೆಟ್ಟಿದ ನಾಡು ತೀರ ಹುಲಿಗಳ ಬೀಡು ಗಂಡು ಮೆಟ್ಟಿದ ನಾಡು ತೀರ ಹುಲಿಗಳ ಬೀಡು ಬರ್ಕೌನೆ ತೀರ ಬರ್ಕೌನೆ ಹುಲಿಗಾಯ ಬರ್ಕೌನೆ ತೀರ ಬರ್ಕೌನೆ ಗಂಡು ಮೆಟ್ಟಿದ ನಾಡು ತೀರ ಹುಲಿಗಳ ಬೀಡು. ಅಣ್ಣ ಅತ್ತಿಗೆ. ಓಹೋ ತಮ್ಮ ಸೋದರ ಈಗ ಬಂದೇನಪ್ಪ. ಹೌದಣ್ಣ ಈಗ ತಾನೇ ಬಂದೆ. ಮೈದನ ಕಂಟಿ ಮೊದಲು ಆ ತಾಯಿ ಆಶೀರ್ವಾದ ಪಡೆದುಕೊಳ್ಳಪ್ಪ ನೀನು. ಆಯ್ತು ಅತ್ತಿಗೆ. ಅಣ್ಣ ಆಶೀರ್ವದಿಸಿ. ಎದ್ದೇಳು ಸೋದರ ಎದ್ದೇಳು. ನೀನು ಗಂಡು ಮೆಟ್ಟಿನ ನಾಡಿನಲ್ಲಿ ಹುಟ್ಟಿದ ನೀರಂತೆ ಬಾಳಬೇಕು ಎನ್ನುವುದೇ ನನ್ನ ಬಲವಾದ ಆಶೀರ್ವಾದ. ಅತ್ತಿಗೆ ಆಶೀರ್ವದಿಸಿ. ಮೈದುನ ಕಂಠೀರವ, ಈ ಸಮಾಜದಲ್ಲಿರುವ ಕೆಟ್ಟ ಸ್ತ್ರೀಯರ ಕಣ್ಣು ಯಾವುದೇ ಕಾರಣಕ್ಕೂ ನಿನ್ನ ಮೇಲೆ ಬೀಳದಿರಲಿ, ಇದೇ ನನ್ನ ಆಶೀರ್ವಾದ ಕಣಪ್ಪ. ಅಣ್ಣ ಅತ್ತಿಗೆ, ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮಸ್ತಕದ ಮೇಲೆ ಇರುವಾಗ ಯಾರ ಭಯವಿಲ್ಲ ಈ ಕಂಠೀರವನಿಗೆ. ತಮ್ಮ ಸೋದರ ಏನಿದು ವೇಷ ಭೂಷಣ? ಸೇರು ಶೆರಟು ಗಂಡು ಹಚ್ಚಿ ಕೈಯಲ್ಲಿ ಗಂಟು ಕೊಡಲಿ. ಅಣ್ಣ ಇಂದಿನಿಂದ ಇದೇ ಈ ಕಂಠೀರವರ ನಿಜವಾದ ವೇಷ. ತಮ್ಮ ಕಂಠೀರವ, ನಿನ್ನೆ ನೌಕರಿ ಹೋದ ವಿಷಯ ಏನಾಯ್ತು? ಅಣ್ಣ ನೌಕರಿ ಎನ್ನುವ ನಾನುಡಿಗೆ ನೀರೆರಚಿ ಬಂದೆ ನಿನ್ನಲ್ಲಿಗೆ. ಮೈದುನ ಕಂಠೀರವ, ಏನು ಹೇಳುತ್ತಿರುವೆಯಪ್ಪ ನೀನು? ಅತ್ತಿಗೆ, ನೌಕರಿ ಮಾಡಬೇಕಾದರೆ 10 ಲಕ್ಷ ಹಣ ಲಂಚ ರೂಪದಲ್ಲಿ ಕೇಳಿದರು. ಅದಕ್ಕೆ ನೌಕರಿಯ ಬೇಡವೆಂದು ಬಿಟ್ಟು ಬಂದೆ ನಿಮ್ಮಲ್ಲಿಗೆ. ತಮ್ಮ ಸೋದರ, ತಪ್ಪೇನಿಲ್ಲಪ್ಪ, ತಪ್ಪೇನಿಲ್ಲ. ಆದರೆ ನಿನ್ನತ್ತಿಗೆ ನಾನು ಒಪ್ಪತ್ತು ತಿಂದು ನಿನ್ನನ್ನು 25 ವರ್ಷ ಬೆಳೆಸಿ ಶಾಲೆ ಬಂದು ಕಳಿಸಿದ್ದೇನೆ. ನೀನೊಬ್ಬ ದೊಡ್ಡ ಅಧಿಕಾರಿನೇ ಹೋಗಬೇಕು ಕನಸು ಹೊತ್ತಿದ್ದ ಈ ನಿಮ್ಮ ಅಣ್ಣ. ಅಣ್ಣ, ಒಬ್ಬ ಸರಕಾರಿ ಅಧಿಕಾರಿಗಳ ಕೈ ಹಾಳಾಗಿ ಕೆಲಸ ಮಾಡುವುದಕ್ಕಿಂತ ನಮ್ಮ ಜಮೀನಿನಲ್ಲಿ ದುಡಿದು ತಿಂದರೆ ಇಲ್ಲಿ ನಾವೇ ಆಳು, ನಾವೇ ಅರಸು. ಅದಕ್ಕೆ ಹಿರಿಯರು ಹೇಳಿದ ಮಾತು, ಆಳಾಗಿ ದುಡಿ ಅರಸನಾಗಿ ಉಣ್ಣು ಎಂದು. ಮೈದುನ ಕಂಠೀರವ, ಕಂಠಿ, ನಿನ್ನೆ ನೌಕರಿ ಹೋದ ವಿಷಯ ಏನಾಯ್ತು? ತಮ್ಮ ಕಂಠೀರವ, ಸರ್ಕಾರಿ ಕೆಲಸಕ್ಕೆ ಸೇರಿದರೆ ಮಳೆ ಇಲ್ಲದ ಬೆಳೆ ಬಂದಂತೆ. ಅಣ್ಣ, ಅದೇ ಸರಕಾರಿ ಅಧಿಕಾರಿಗಳು ಒಬ್ಬ ರೈತ ತನ್ನ ಹೊಲದಲ್ಲಿ ಮಳೆ ಚಳೆ ಬಿಸಿಲು ಲೆಕ್ಕಿಸದೆ
ತನ್ನ ದೇಹದ ಬೆವರನ್ನೇನು ಭೂಮಡಿಲಿಗೆ ಹರಿಸಿ ಉತ್ತಿ ಬಿತ್ತಿ ಬೆಳೆ ಬಂದ ಮೇಲೆ ಸಮಸ್ತ ಸರ್ಕಾರಿ ಅಧಿಕಾರಿಗಳು ತಿನ್ನಲು ಅನ್ನವಿಲ್ಲವಾದರೆ ಮಣ್ಣು ತಿನ್ನಬೇಕಾಗುತ್ತದೆ ಅಣ್ಣ, ಮಣ್ಣು ತಿನ್ನಬೇಕಾಗುತ್ತದೆ. ಅದಕ್ಕೆ ಹಿರಿಯರು ಹೇಳಿದ ಮಾತು, ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಅಷ್ಟೇ ಏಕೆ ಅಣ್ಣ, ರೈತನ ಹಸಿರು ದೇಶಕ್ಕೆ ಉಸಿರು, ರೈತನೇ ಈ ದೇಶದ ಬೆನ್ನೆಲುಬು, ರೈತನೇ ಈ ರಾಷ್ಟ್ರದ ಸಂಪತ್ತು ಎಂದು ಕೂಗಿ ಕೂಗಿ ಹೇಳುತ್ತದೆ ಅಣ್ಣ ಈ ಸಮಾಜ. ತಮ್ಮ ಸೋದರ, ನೀವು ಆಡು ನುಡಿ ಕೇಳಿ ನನಗೆ ತುಂಬಾ ಸಂತೋಷವಾಯ್ತಪ್ಪ, ಸಂತೋಷವಾಯ್ತು. ಮೈದುನ, ಮೊದಲು ಸ್ನಾನ ಮಾಡಿಕೊಂಡು ಬಾರಪ್ಪ, ಊಟ ಮಾಡಿವ್ರಂತೆ ನೀವು. ಆಯ್ತು ಅತ್ತಿಗೆ. ಅತ್ತಿಗೆ, ನನ್ನ ತಮ್ಮ ರವಿಕುಮಾರ ಇನ್ನೂ ಬಂದಿಲ್ಲವೇ? ಮೈದುನ ನೆನೆಸುವಷ್ಟರೊಳಗಾಗಿ ನನ್ನ ಮೈದುನ ರವಿ ಬಂದೇ ಬಿಟ್ಟ, ನೋಡಲಿ. ಬಂದು ತುಂಬಾ ಹೊತ್ತಾಯ್ತಾ? ಹೌದು ಸೋದರ, ಬಂದು ತುಂಬಾ ಹೊತ್ತಾಯ್ತು. ಹೇಗೆ ನಡೆದಿದೆ ನಿನ್ನ ವಿದ್ಯಾಭ್ಯಾಸ? ಅಣ್ಣ, ನನ್ನ ಅಭ್ಯಾಸ ತುಂಬಾ ಚೆನ್ನಾಗಿ ನಡೆದಿದೆ ಅಣ್ಣ. ಅಣ್ಣ, ಏನಿದು ವೇಷ? ಕೈಯಲ್ಲಿ ಕೊಡ್ಲಿ, ಮೇರೆ ಸೆಲ್ಟಂಗಿ, ಜೋತ್ರ. ತಮ್ಮ ಸೋದರ ರವಿಕುಮಾರ, ಇಂದಿನಿಂದ ಇದೇ ನನ್ನ ನಿಜವಾದ ವೇಷ. ತಂಗಿ ನೇತ್ರ, ನೇತ್ರ ಬಾರಮ್ಮ ಇಲ್ಲಿ. ಯಾಕಕ್ಕ ಕೂಗಿದ್ರಿ ನನ್ನ? ಓ, ಕಂಟಿ ಮಾವ, ಯಾವಾಗ ಬಂದ್ರಿ? ಬಂದು ತುಂಬಾ ಹೊತ್ತಾಯ್ತ್ರಿ. ರತ್ನ, ಬೇಗ ಅಡಿಗೆ ಸಿದ್ಧತೆ ಮಾಡು, ಎಲ್ಲರಿಗೂ ಒಟ್ಟಿಗೆ ಊಟ ಮಾಡೋಣ. ಆಯ್ತು ಸ್ವಾಮಿ. ನೇತ್ರ, ಅಡಿಗೆ ಸಿದ್ಧತೆ ಮಾಡೋನೇನಮ್ಮ? ಅತ್ತಿಗೆ, ಊಟ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಸುಂದರವಾದ ಕೋಗಿಲೆ ಕಂಠದಿಂದ ಒಂದು ಇಂಪಾದ ಗೀತೆ ನಾಡಿ ನಮ್ಮ ಮನತನವನ್ನು. ಆಯ್ತು ಮೈದುನ, ನಿಮ್ಮ ಆಸೆಯಂತೆ ಆಗಲಿ. ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲಂತು, ಬಲವತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲಂತು. ಕಷ್ಟ ಸುಖವು ಸೋರೆ ಗೆಲುವು, ಕಷ್ಟ ಸುಖವು ಸೋರೆ ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು, ಮೇಲಿದ್ದೇವ ಮತ್ತೆ ಕೆಳಗಾಗುವ, ಈ ಹಾಗೆ ಕೊನೆ ಮೊದಲಿಲ್ಲವೋ. ಎದುರಲ್ಲಿ ಪ್ರೀತಿ ಅನುರಾಗ, ಹೊಸವನು ಕತ್ತಿ ಮರೆತಾಗ, ಕಾಲ ಚಕ್ರ ತಿರುಗಿ ನಮ್ಮನ್ನೇ
ಬೆನ್ನಿಗೆಲುಬುಗೆ ನಮ್ಮನ್ನೆತ್ತಿ ಹಿಡಿದು ಮಧುರಾಗಿ ಒಂದು ಮಾಡಿದೆ ಬಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲಂತು ಲಲ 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 ನೋಡಿ ನಿಮಿಷದಂತೆ ಹಾಡಿ ಕುಣಿದಿದ್ದೇವೆ. ಎಲ್ಲರೂ ಒಳಗಡೆ ಬನ್ನಿ, ಊಟ ಮಾಡಿವರಂತೆ. ಆಯ್ತು ಹೊತ್ತಿಗೆ. ಬರ್ರಿ. ನೇತ್ರ ನೇತ್ರ ಯಾಕೆ ಮಾವ ಕೂಗ್ತಾ ಇದೀಯ ನನ್ನನ್ನು? ನೇತ್ರ, ಕಾಲೇಜಿನಿಂದ ಬರುವಾಗ ನಿನಗೆ ಇಷ್ಟವಾದ ಸ್ವೀಟ್ ಅನ್ನು ತಂದಿದ್ದೇನೆ. ಅಯ್ಯೋ, ಸ್ವೀಟ್ ತಂದಿದ್ದೀರಾ? ಕೊಡಿ ಮಾವ ಬೇಗ. ಹಾಗಾದ್ರೆ ನಾನೇ ನನ್ನ ಕೈಯಾರ ತಿನಿಸುವೆ ನಿನಗೆ. ಮಾವ, ಸ್ವೀಟು ನಿಮ್ಗಿಂತ ತುಂಬಾ ಅಂದ್ರೆ ತುಂಬಾನೇ ಸ್ವೀಟ್ ಆಗಿದೆ. ತೆಗೆದುಕೊ ಮಾವ. ನೇತ್ರ, ನಿನ್ನ ಸಿಹಿಯಾದ ಬಾಯಿಂದ ಒಂದು ಸುಮಧುರವಾದ ಗೀತೆಯನ್ನು ಹಾಡಬಾರದೆ? ಆಯ್ತು ಮಾವ, ನಿನ್ನಿಷ್ಟನೇ ನನ್ನಿಷ್ಟ. ಪ್ರೇಮಿಯೇ ಬಾ ಪ್ರೇಮಿಯೇ ಓ ಪ್ರೇಮಿಯೇ I love you I love you ಹೃದಯ ಬಂದ ದೇಗುಲ ಪ್ರೀತಿಯೇ ದೇವರ ಹೃದಯ ಬಂದ ದೇಗುಲ ಪ್ರೀತಿಯೇ ದೇವರ ಕಾಯವಾದ ಮನದ ಆರಾಧಿಸು ಕಾಯವಾದ ಮನದ ಆರಾಧಿಸು ಓ ಪ್ರೇಮಿಯೇ ಬಾ ಪ್ರೇಮಿಯೇ ಓ ಪ್ರೇಮಿಯೇ I love you I love you ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವೋ ಬೆಳಗ್ಗೆ ಬಲ್ಲೆ ನೀಹ ಚಂದನಿಲ್ಲದೆ ನೂರು ಜನ್ಮ ಹುಟ್ಟಿದರೂ ಈ ಬದುಕು ಪೂರ್ವವಾಗದು ನೀನಿಲ್ಲದೆ ಯಾರ ನಗೆಯು ಕಂಡರು ನಿನ್ನ ನಗೆಯ ಹುಡುಕಾಟ ಯಾರ ಕಣ್ಣಲ್ಲೂ ನಿನ್ನ ಕಣ್ಣ ಮೆಚ್ಚಿ ಹುಡುಕಾಟ ನನ್ನ ಕಣ್ಣಲೇ ನಿನ್ನ ಬಿಂಬವೇ ನನ್ನ ನೆರಳಲೇ ನಿನ್ನದೇ ಛಾಯೆ ಏನಿದು ಮಾಯೆ ಏನಿದು ಮಾಯೆ ಹೃದಯ ಬಂದು ದೇಗುಲ ಪ್ರೀತಿಯೇ ದೇವರು ಕಾಯವತ ಮನಸ ಆರಾಧಿಸು ಕಾಯವತ ಮನಸ
ಬರ್ತೀರಾ? ಬಾ ಹೋಗೋಣ, ಎಲ್ಲರೂ ಕಾಯ್ತಾ ಇರ್ತಾರೆ. ಆಯ್ತು ಮಾಮ. आपका नाम क्या दादा? ಹಿಡಿಯೋ ಯಾರು ಬಂದ್ರು ಹಿಡಿಯೋ ಬಾರ್ನವ್ರು ಬಂದ್ರು ಹಿಡಿಯೋ ಚಾವನ್ನು ಹಿಡಿಯೋ ಗೆಳೆಯವನ್ನು ಹಿಡಿಯೋ ಅಳಿಯವನ್ನು ಹಿಡಿಯೋ ಒಂದನ್ನು ನೋಕೊಂಡನ್ನು ಹಿಡಿಯೋ ಅವರ ಫೋಟೋ ಇವರ ಫೋಟೋ ಆಲ್ಬಮಿಗೆ ಹಾಕೋ ಮತ್ ನನ್ ಜೊತೆ ಹಿಡಿದವು ಮಾತ್ರ ಸ್ವಾಮಿ ಲಾಕರ್ ಅಲ್ಲಿ ಇಕ್ಕೋ ಸಿಕ್ಕೇನಾರ ಈಚಕ್ ಬಂತಂದ್ರೆ ರಪ್ಪನೆ ಬೀಳುದ್ರ
ಅರಪ್ಪಣೆ ಬೀಳುತ್ತೋ ಅರಪ್ಪನೆ ಬೀಳುತ್ತೋ ಅರಪ್ಪಣೆ ಬೀಳು ಅರಪ್ಪಣೆ ಬೀಳು ಭುಜಕ್ಕೆ ಭುಜವಾತಿ ಬಂದ್ರೆ ರಪ್ಪನೆ ಬೀಳುತ್ತೋ ಆಯ್ತು ಹೆಗಲ ಮೇಲ್ ಕೈ ಹಾಕಿ ತಕ್ಕೋ ಕೈಗಳು ಸುಮ್ಮನೆ ಇರದೇ ಇದ್ರೆ ರಪ್ಪನೆ ಬೀಳುತ್ತೋ ಕಲ್ಲನ್ ಫೋಟೋ ಹಾಕಿ ಕೆಟ್ ಕಾಮೆಂಟ್ಸ್ ಮಾಡಿದ್ರೆ ಅಪ್ಪಣೆ ಬೀಳುತ್ತೋ ಅಡಪ್ಪಣೆ ಬೀಳುತ್ತೋ ಅಪ್ಪಣೆ ಬೀಳುತ್ತೋ ಅಡಪ್ಪಣೆ ಬೀಳುತ್ತೋ ಅಪ್ಪಣೆ ಬೀಳುತ್ತೋ ಪೋಸಲ್ಲಿ ತಕ್ಕೋ ಸಿಂತರ ಕಾಣಿಸ್ತಂದ್ರೆ ಯಾವ ಕೈಯಲ್ಲಿ ಆದ್ರೂ ತಕ್ಕೋ ಬೇಡ ಕೈಯಲ್ಲಿ ಯೋಚಿಸ್ತಿದ್ರೆ ಆಟ ಆಡಿದ್ರೆ ರಪ್ಪಣೆ ಬೀಳುತ್ತೋ ರಪ್ಪಣೆ ಬೀಳುತ್ತೋ ರಪ್ಪಣೆ ಬೀಳುತ್ತೋ ರಪ್ಪಣೆ ಬೀಳುತ್ತೋ